हाय नमस्कार दियास होम रेसिपीस के स्वागत इवते नानु स्पेशल मिर्ची बज्जी माडोदु हेगे अंत तोर्सकोड्ता इदीनि नोडोण बन्नि नानु एरडु आलूगड्डेन तगोंडु अदन्न नाल्कु भागगळागि माड्कोंडिदीनि इदक्के नानु 2.5 कप् अष्टु नीरु हाकोंता इदीनि नीरु हाकोंडु 3 विशल् बरो तनक वेट् माडि नंतर नानु ओंदु बौल्गे काल् चमच गरं मसाल काल् चमच धनिया पुडि अर्ध चमच खारद पुडि ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಿಂಬೆ ರಸ ಹಾಕೊಂಡಿದ್ದೀನಿ ಮತ್ತು ಅಲ್ಲಿ ಬಾಯ್ಲ್ಡ್ ಆಗಿರೋಂಥ ಪೊಟ್ಯಾಟೋಸ್ನ ತಗೊಂಡು ಹಾಕೊತಾ ಇದ್ದೀನಿ. ಹಾಗೆ ಇದಕ್ಕೆ ನಾನು ಸಣ್ಣದಾಗಿ ಹೆಚ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೀಟಾಗಿ ಸ್ಮ್ಯಾಶ್ ಮಾಡ್ತಾ ಇದ್ದೀನಿ. ಆಲೂಗೆಡ್ಡೆ ಎಲ್ಲ ಗಂಟು ಗಂಟಿರಬಾರ್ದು, ಆ ಥರ ನೀಟಾಗಿ ಸ್ಮ್ಯಾಶ್ ಮಾಡಿ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಬಜ್ಜಿ ಮೆಣಸಿನ್ಕಾಯಿನ ತಗೊಂಡು ಮಧ್ಯಕ್ಕೆ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಅದರೊಳಗಡೆ ಇರೋಂಥ ಸೀಡ್ಸ್ ಎಲ್ಲ ತೆಗೆದುಬಿಡಿ. ಅದರೊಳಗಡೆ ಸೀಡ್ಸು ತುಂಬ ಖಾರ ಇರುತ್ತೆ, ಹಾಗಾಗಿ ಆ ಸೀಡ್ಸ್ನ ತೆಗೆದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ನಾನೀಗ ಸೀಡ್ಸ್ನೆಲ್ಲ ತೊಗೊತಾ ಇದ್ದೀನಿ, ಫುಲ್ ಎಲ್ಲ ಸೀಡ್ಸ್ ತೆಗೆದುಬಿಟ್ಟು. ಈ ಮೆಣಸಿನಕಾಯಿ ನೀವು ಮಾಮೂಲಿ ಥರ ಬಜ್ಜಿ ಮಾಡಬೇಕು ಅಂದರೆ ಸೀಡ್ಸ್ ತೆಗಿಲೇಬೇಕು, ಅದರಲ್ಲಿ ತುಂಬ ಖಾರ ಇರುತ್ತಲ್ಲ. ಹಾಗಾಗಿ ನೋಡಿ, ನಾನು ತೊಗೊಂಡಿರೋಷ್ಟು ಎಲ್ಲ ಮೆಣಸಿನಕಾಯಿದು ಸೀಡ್ಸ್ ತೆಗ್ದು ಇಟ್ಕೊತಾ ಇದ್ದೀನಿ. ಮತ್ತು ಅದಕ್ಕೆ ನಾವು ಅಲ್ಲಿ ಮ್ಯಾರಿನೇಟ್ ಮಾಡ್ಕೊಂಡಿರೋ ಅಂಥ ಆಲೂ ಮಸಾಲನ ಅದರೊಳಗಡೆಗೆ ಫಿಲ್ ಮಾಡ್ಕೊತಾ ಇದ್ದೀನಿ. ನೋಡಿ, ಅದೇ ರೀತಿ ಎಲ್ಲದಕ್ಕೂ ಫಿಲ್ ಮಾಡಿ ಇಟ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ನೆಕ್ಸ್ಟು ನಾನು 1 ಕಪ್ಪಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ, 1 ಕಾಲು ಚಮಚದಷ್ಟು ಖಾರದ ಪುಡಿನ ತೊಗೊತಾ ಇದ್ದೀನಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊತಾ ಇದ್ದೀನಿ, ಸ್ವಲ್ಪ ಬೇಕಿಂಗ್ ಸೋಡಾ, ಹಾಗೆ ಇದಕ್ಕೆ ಓಮ್ ಕಾಳು ಹಾಕೊತಾ ಇದ್ದೀನಿ, ಮತ್ತು ಇದಕ್ಕೆ ಹಿಂಗೆ ಹಾಕೊತಿದ್ದೀನಿ. ಹಿಂಗೆ ಹಾಕೋದ್ರಿಂದ ತುಂಬ ಒಳ್ಳೆಯದು. ಮತ್ತು ನೀರು ಎಷ್ಟು ನೀರು ಬೇಕೋ ಅಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳ್ಳಗೂ ಇರಬಾರ್ದು, ಮೀಡಿಯಮ್ ಆಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಿಂಗೆ ಹಾಕೋದ್ರಿಂದ ತುಂಬ ಯೂಸಸ್ ಇದೆ, ಹಾಗಾಗಿ ಹಿಂಗೆ ಹಾಕಿದ್ರೆ ತುಂಬ ಒಳ್ಳೆಯದು. ನೋಡಿ, ಈ ಮಿಕ್ಸು ರೆಡಿಯಾಗಿದೆ. ನಾನೊಂದು ಕಡೆ ಎಣ್ಣೆ ಕಾಯೋಕ್ಕಿಟ್ಟಿದ್ದೀನಿ, ಈಗ ಬಜ್ಜಿನ ಹಾಕ್ತಾ ಇದ್ದೀನಿ ನಾನು. ಇದನ್ನು ತುಂಬ ಡೀಪ್ ಫ್ರೈ ಮಾಡಿ, ಚೆನ್ನಾಗಿರುತ್ತೆ ಈ ರೆಸಿಪಿನ. ನೀವು ಒಂದು ಸಲ ಟ್ರೈ ಮಾಡಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋಂಥ ಬೆಲ್ ಐಕಾನನ್ನು ಒತ್ತಿ. ಧನ್ಯವಾದಗಳು.